ಭಾರತ ದೇಶದ ಯಾವುದೇ ಮಹಿಳೆ ಆದರೂ ಕೂಡ ಆ ವಿಜಯಲಕ್ಷ್ಮಿ ಥರನೇ ಇರ್ತಾರೆ. ಬರೀ ವಿಜಯಲಕ್ಷ್ಮಿ ಅಂತಲೇ ನಾವು ಹೇಳಬೇಕಾಗಿಲ್ಲ. ಇದೊಂದು ಪ್ರಯತ್ನ, ಇದೊಂದು ಪ್ರಯತ್ನ ಮಾಡೋಣ, ನನ್ನ ಮನಸ್ಸಲ್ಲಿ ಅನಿಸ್ತಾ ಇದೆ ಮಾಡೋಣ ಅಂತ ಹೋಗಿರ್ತಾರಷ್ಟೇ. ಅವ್ರಿಗೂ ಹೋಗಬೇಕು ಅಂತಕ್ಕಂಥದ್ದು 80-90 ಭಾಗ ಬಂದಿರುತ್ತೆ. ಯಾವುದೋ ಒಂದು ಶಕ್ತಿ ಅವ್ನು ತಡೆದಿದೆ. ಇವತ್ತಲ್ಲ ನಾಳೆ ಅವರು ಹೋಗಿ ಮಾತಾಡಿಸಿ ಮಾತಾಡ್ತಾರೆ. ಅವ್ರು ವಿಧಿ ಬರೆದಿರ್ತಾನೆ, ಈ ಅವಕಾಶಗಳಲ್ಲಿ ಒಂದು ಅವಕಾಶ ಕೊಡ್ತಾನೆ, ಆದಾಗ ಬದಲಾವಣೆ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ಏನ್? ಇವಾಗ ದರ್ಶನ್ ಅವ್ರು ಜೈಲ್ಪಾಲ್ ಆಗಿದ್ರಲ್ಲ, ವಿಜಯಲಕ್ಷ್ಮಿ ಅವ್ರ ಪತ್ನಿ ಇರ್ಬೋದು ಅಂದ್ರೆ ರಿಲೀಸ್ ಮಾಡೋದಕ್ಕೆ ತುಂಬಾ ಓಡಾಡ್ತಿದ್ದಾರೆ. ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಹೇಳಿದ್ರೆ ಏನ್ ಹೇಳ್ತೀರಾ? ಬರೀ ವಿಜಯಲಕ್ಷ್ಮಿ ಅಂತಲ್ಲ, ಭಾರತ ದೇಶದ ಯಾವುದೇ ಮಹಿಳೆ ಆದ್ರೂ ಕೂಡ ಆ ವಿಜಯಲಕ್ಷ್ಮಿ ತರಾನೇ ಇರ್ತಾರೆ. ಬರೀ ವಿಜಯಲಕ್ಷ್ಮಿ ಅಂತಾನೆ ನಾವು ಹೇಳ್ಬೇಕಾಗಿಲ್ಲ. ಯಾವುದೇ ಭಾರತದ ಮಹಿಳೆ ಆಗ್ಲಿ, ತಮ್ಮ ಮನೆಯಲ್ಲಿ ಗಂಡನಾಗ್ಲಿ ಮಕ್ಕಳಾಗ್ಲಿ ಬಂಧು ಬಳಗ ಯಾರಾದ್ರೂ ಒಂದು ಕಷ್ಟ ಸಿಕ್ಕಾಕೊಂಡಾಗ ಯಾವತ್ತು ನಮ್ಮ ಭಾರತದ ಮಹಿಳೆಯರಿಗೆ ಅದೊಂದು ಒಂದು ಶಕ್ತಿ ಇರುತ್ತೆ, ಅಯ್ಯೋ ಅನ್ನೋ ಶಕ್ತಿ ಇರುತ್ತೆ, ಅಯ್ಯೋ ಅನ್ನೋಂತ ಶಕ್ತಿ ಏನಾಗುತ್ತೆ. ಅವ್ರನ್ನ ಎಲ್ಲಿ ತನಕ ಹೇಳ್ಕೊಂಡೋಗಿದೆ ಅಂದ್ರೆ ಕಾನೂನು ಚೌಕಟ್ಟಲ್ಲಿ ಸಿಕ್ಕಾಕೊಂಡು ಅವರು ಭಾರಿ ಬಿಗಿಯಾದಂತ ಗಂಟಲ್ಲಿ ಇದ್ರು ಕೂಡ ನಾನು ಬಿಡಿಸಬಲ್ಲೆ ಅನ್ನೋ ಒಂದು ಆಸೆಯಿಂದ ಹೋಗಿರ್ತಾರೆ. ಆ ಆಸೆ ಅವ್ರಿಗೆ ಎಲ್ಲ ಹೆಂಗಸರಿಗೂ ಇದ್ದಷ್ಟೇ ಅವ್ರಿಗೂ ಇರುತ್ತೆ. ಬಟ್ ಅವ್ರ ಪಾಪ ಏನಾಗತ್ತೆ ಅಂದ್ರೆ ಅವರು ಕಾನೂನು ವ್ಯಾಪ್ತಿಲಿ ಎಲ್ಲ ತಿಳ್ಕೊಂಡಿದ್ರು ಕೂಡ ಇದೊಂದು ಪ್ರಯತ್ನ ಮಾಡೋಣ, ನನ್ನ ಮನಸ್ಸಲ್ಲಿ ಅನಿಸ್ತಾ ಇದೆ ಮಾಡೋಣ ಅಂತ ಹೋಗಿರ್ತಾರಷ್ಟೇ. ಕಾನೂನು ಏನ್ ಮಾಡುತ್ತೆ, ಎಲ್ಲ ಪ್ರತಿಯೊಬ್ಬ ಭಾರತ ಪ್ರಜೆಗೂ ಕಾನೂನು ಏನ್ ಮಾಡಬೇಕು ಅದು ಮಾಡೇ ಮಾಡುತ್ತೆ. ಅವ್ರು ಅಲ್ಲಿವರೆಗೂ ಕಾಯುವಂತ ಒಂದು ಮನಸ್ಥಿತಿ ಇಲ್ದೇನೆ ಆತಾತ್ರವಾಗಿ ನೋಡೋಣ, ಏನಾರು ಒಂದು ಹೆಜ್ಜೆ ಇಡೋಣ ಅನ್ನೋ ಒಂದು ಆಸೆಯಿಂದ ಹೋಗಿದ್ದಾರೆ. ಇದಕ್ಕೆ ನಮ್ಮ ನ್ಯಾಯಾಂಗದ ವ್ಯವಸ್ಥೆನಲ್ಲಿ ಏನೇನಿದೆಯೋ ಆ ನ್ಯಾಯಾಂಗ ವ್ಯವಸ್ಥೆನ ಪ್ರತಿಯೊಬ್ಬರು ಕಾದು ನೋಡ್ಲೇಬೇಕಾಗಿದೆ. ಅಲ್ಲಿ ಬರ್ತಕ್ಕಂತ ಒಂದು ಫಲಿತಾಂಶನೇ ಕೊನೆ. ಇನ್ನೊಂದು ಕ್ವಶನ್ ಏನಂದ್ರೆ, ನಿನ್ನೆ ಅವ್ರ ವೈಫ್ ಮತ್ತೆ ಏನು ಮಗ ನೋಡಕ್ ಹೋಗಿದ್ರೆ ದರ್ಶನ್ಗೆ, ಅವ್ರಿಗೆ ಅವಾಗ ಕಣ್ ತುಂಬಿಕೊಂಡಿದ್ರೆ ದರ್ಶನ್ ಅವರು, ಆದ್ರೆ ಅವ್ರ ತಾಯಿ ಅವ್ರ ತಮ್ಮ ಅವ್ರ ಆಪ್ತರು ಯಾರು ಕೂಡ ಅವ್ರ ಹತ್ರ ಕೂಡ ಸುಳಿತಿಲ್ಲ ಅಂದ್ರೆ ತುಂಬಾ ಎಷ್ಟು ದೂರ ಇರ್ಬೇಕು ಅಷ್ಟು ದೂರ ಇದ್ದಾರೆ. ಯಾವ ಕಾರಣಕ್ಕೆ ಈ ತರ ಎಲ್ಲ ಹಾಕ್ತೀವಿ ಅಂತ ಅನ್ಸುತ್ತೆ? ನೋಡಿ, ಅವ್ರಿಗೂ ಕರಳಿರುತ್ತೆ, ಚುರುಕಂದಿರುತ್ತೆ, ಅವರಿಗೆ ಕೆಲವರು ಹಿತೈಷಿಗಳಿರ್ತಾರೆ. ಈ ಸಮಯದಲ್ಲಿ ನೀನು ಹೋಗ್ಬೇಡ, ಈ ಸಮಯದಲ್ಲಿ ಹೋಗ್ಬೇಡ ಅಂತ ಅವ್ರನ್ನ ಅಡ್ಡ ತಡೆದಿರೋದು ಇರುತ್ತೆ. ಅವ್ರ ಅಡ್ಡ ತಡೆಯೋದನ್ನ ಅವ್ರು ಹೇಳ್ಕೊಳಕ್ಕೂ ಭಯ ಬಂದಿರಲ್ಲ. ಇಂಥವ್ರು ಹೇಳಿದಾರೆ ನನಗೆ ಹೋಗ್ಬಾರ್ದು ಅಂತ ಅವ್ರ ಮನಸ್ಸಲ್ಲೇ ಕೊರಕ್ತಾ ಇರ್ಬೋದು. ಅವ್ರಿಗೂ ಹೋಗ್ಬೇಕು ಅಂತಕ್ಕಂಥದ್ದು 80-90 ಭಾಗ ಬಂದಿರುತ್ತೆ. ಯಾವುದೋ ಒಂದು ಶಕ್ತಿ ಅವ್ನು ತಡೆದಿದೆ. ಇವತ್ತಲ್ಲ ನಾಳೆ ಅವ್ರು ಹೋಗಿ ಮಾತಾಡಿಸಿ ಮಾತಾಡ್ತಾರೆ. ಯಾಕಂದ್ರೆ ಹೆತ್ತವರಿಗೆ ಹೆಗ್ನ ಬಂತು ಅನ್ನೋಂಥ ಗಾದೆ ಇದ್ದೇ ಇದೆ. ಅವ್ರು ಹೋಗೇ ಹೋಗ್ತಾರೆ, ಅದು ಏನೋ ಒಂದು ಸಣ್ಣ ಒಂದು ಅಡೆತಡೆನ ಅಲ್ಲಿ ಇದಾರೆ ಅಷ್ಟೇ. ಮಗ ಇನ್ ಮಗ ಏನ್ ಮಾಡ್ತಾನೆ, ಮಗನ್ ನೋಡಿದ ತಕ್ಷಣ ಯಾವುದೇ ತಂದೆಗೂ ಮಗನಿಗಿಂತ ಮೊದಲು ಬರೋದೇ ದುಃಖ ತಂದೆಗೆ. ತಿಳ್ಕೊಳ್ಳಿ, ಮಗ ಬೇಕಾದ್ರೆ ಒಂದು 5 ನಿಮಿಷ ಫ್ರೆಂಡ್ಸ್ ಜೊತೆ ಜಾಲಿ ಮಾಡ್ಕೊಂಡ್ಬಿಡ್ತಾನೆ, ಆಹ್ ಬಿಡಮ್ಮ ಅವ್ರದ್ರ ಎಲ್ಲ ಶಕ್ತಿ ಇದೆ ಹೆಂಗೋ ಬರ್ತಾರೆ ಅಂತ ಅವ್ನ ಧೈರ್ಯ ಮಾಡ್ಕೊಂಡ್ಬಿಡ್ತಾನೆ. ತಂದೆಗೆ ಅಯ್ಯೋ ನನ್ನ ಮಗನ ಒಂಟಿ ಮಾಡದ್ನಲ್ಲ, ನಾನು ಹೋಗೋ ತನಕನಾರು ಅವನ್ನ ಅವನು ಸಂತೋಷವಾಗಿರೋಕ್ಕಾಗ್ಲಿಲ್ವಲ್ಲ, ನಾನು ಹೆಂಗೆ ಇವಾಗ ಇಲ್ಲಿಂದ ಅವ್ನ ಫೀಡ್ ಮಾಡಲಿ, ಹೆಂಗೆ ಅವನರ ನಾನು ಮಾಸ್ಟರ್ ಪ್ಲಾನ್ ಮಾಡಿ ರೆಡಿ ಮಾಡಲಿ ಅನ್ನೋ ದುಃಖ ಅವ್ನಿಗಿರುತ್ತೆ. ಆ ದುಃಖ ಹೇಳ್ಕೊಳಕ್ಕಾಗದೇ ಇರುವಾಗ ಅದೇನಾಗುತ್ತೆ, ಸೈಂಟಿಫಿಕ್ ಆಗಿ ಕಣ್ಣಲ್ಲಿ ಒಂದು 2 ಹನಿ ರಕ್ತ ಇದು ಬರುತ್ತೆ, ಒಂದು ಹೇಳ್ತಾರೆ ಆನಂದ ಭಾಷೆ ಅಂತ ತಿಳ್ಕೊಬೇಕು ಬರುತ್ತೆ. ಮಗ ಅದನ್ನ ಅರ್ಥ ಮಾಡಿಕೊಂಡು ತಂದೆಗೂ ಧೈರ್ಯ ಹೇಳ್ಬಿಟ್ಟು ಹೋಗಿರ್ಬೋದು ಅಷ್ಟೇ. ಇನ್ನೊಂದು, ಏನ್ ಇವತ್ತು ದರ್ಶನ್ ಅವ್ರು ಜೈಲಲ್ಲಿದ್ದಾರೆ, ಈ ಪರಿಸ್ಥಿತಿಗೆ ಪವಿತ್ರಾಗೌಡನೇ ಕಾರಣ ಅಂತ ಕೆಲವು ಜನ ಹೇಳ್ತಿದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ನೋಡಿ, ಇವಾಗ ಯಾರನ್ನಾದ್ರೂ ಕಳ್ಳ ಅಂದ್ರೆ ಅವ್ನ ಹೆಗಲ್ಮುಟ್ಟು ನೋಡ್ಕೊಂತಾನೆ, ಹೆಗಲ್ಮುಟ್ಟು ನೋಡ್ಕೊಂಡನ್ನೇ ಕಳ್ಳ ಅಂತ ನಾವು ತೀರ್ಮಾನ ಮಾಡೋಕ್ಕಾಗಲ್ಲ. ಈಗ ಅವರು ಒಂದು ವಿಚಾರದಲ್ಲಿ ಅವ್ರು ಒಗ್ಗಟ್ಟಾಗಿ ಜೊತೆಯಾಗಿರ್ಬೋದು, ಅವ್ರು ಅದೇ ತರ ಇದ್ದು ನಾಳೆ ಅವ್ರು ಸೇರ್ಕೊಂಡಾಗ್ಲೇ ಈ ಪ್ಲಾನ್ ಮಾಡಿ ನಾನು ದರ್ಶನ್ನ ಒಳಗಡೆ ಹಾಕಿಸ್ಬಿಟ್ಟು ಅವ್ನ ಲೈಫ್ ಹಾಳು ಮಾಡ್ತೀನಿ ಅಂತ ಅವ್ರು ತಿಳ್ಕೊಂಡು ಏನಾದ್ರು ಬಂದಿದ್ರ, ಅಥವಾ ದರ್ಶನ್ ಏನಾದ್ರು ಪವಿತ್ರ ಗೌಡನ ನಾನು ಒಂದು ಇದಾಗಿ ಫ್ರೆಂಡ್ ಆಗಿ ಗೆಳತಿಯಾಗಿ ಇಟ್ಕೊಂಡಿದ್ದೀನಿ, ನಾಳೆ ಇವಳಿಗೆ ಏನಾದ್ರು ಒಂದು ಮಾಡಿ ಒಳಗೆ ಹಾಕ್ಬಿಟ್ರೆ ವಾಪಸ್ ಕೊಟ್ಟಿರೋ ಆಸ್ತಿ ಎಲ್ಲ ತಗೊಂಡ್ಬಿಡ್ಬೋದು ಅಂತ ಅವ್ರೇನು ಕೆಟ್ಟ ಬಿರೋದಿದ್ರ? ಇಲ್ಲ, ಇದು ವಿಧಿ ವಿಲಾಸ ಅಂತ ಹೇಳ್ತಾರೆ, ಸಿನಿಮಾನೇ ಬಂದಿತ್ತು ಅಂದ್ರೆ ನೀವು ಜ್ಞಾಪಿಸ್ಕೊಳ್ಳಿ. ವಿಧಿ ವಿಲಾಸ ಅಂತ ಹಳೇದು 72ನೇ ಇಸ್ವಿನ ಬಂದಿದೆ. ಆ ವಿಧಿ ವಿಲಾಸ ಅಂದ್ರೆ ದೇವ್ರ ವಿಧಿ ಬರೆದಿರ್ತಾನೆ, ಈ ಅವಕಾಶಗಳಲ್ಲಿ ಒಂದು ಅವಕಾಶ ಕೊಡ್ತಾನೆ, ಆದಾಗ ಬದಲಾವಣೆ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ನಾವು ಏನಂತೀವಿ, ಮೆಟ್ಲು ಯಾವುದೇ ಮೆಟ್ಲು ಫಾಸ್ಟ್ ಆಗಿ ಹತ್ತಬಾರ್ದು, ಹತ್ತದಾಗ ಅದು ಯಾವುದೋ ಒಂದು ಮೆಟ್ಲಿನಲ್ಲಿ ಕಾಲು ಮೇಲಕ್ಕೆ ಎತ್ತಕ್ಕಾಗಲ್ಲ, ಬಿದೋಗ್ತೀವಿ. ಅದನ್ನ ನೋಡಿಕೊಂಡು ಅವ್ರು ಮೆಟ್ಲು ಹತ್ಬೇಕಾಯ್ತು. ಬಹಳ ಫಾಸ್ಟ್ ಆಗಿ ಹಾರ್ಬಿಟ್ಟಿದ್ದಾರೆ ಅವರು, ಹಾರಿದ ಇವತ್ತು ಅವರು ಇಡುವ ಕಾರಣ ಆಗಿದೆ. ಈಗ ಅವರು ಬುದ್ಧಿ ಕಲಿಬೇಕು, ಯೋಚನೆ ಮಾಡಬೇಕು, ದಾರಿಗಳಿರುತ್ತೆ, ಏನು ಶಿಕ್ಷೆ ಇದೆಯೋ ಆ ಶಿಕ್ಷಣ ಅವರು ಕಡಿಮೆ ಮಾಡಿಸ್ಕೊಂಡು ಕಾಲು ಕೈ ಹಿಡಿದು ನಾನು ಇನ್ಮೇಲಾದ್ರೂ ಇದಾಗ್ತೀನಿ ಅಂತ ಈಗ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದೆ. ಅವರು ಯಾವ್ದಾದ್ರು ಒಳ್ಳೆ ಗುಣಮಟ್ಟದಲ್ಲಿ ಅವರು ಒಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಅವರೊಂದು ಒಳ್ಳೆ ನಾವೆಲ್ಗಳನ್ನ ಓದಿ ಅವರು ಅದೆಲ್ಲ ತಿಳ್ಕೊಂಡು ಬದಲಾವಣೆ ಆಗಿದ್ದಾರೆ ಅಂದ್ರೆ ಪ್ರತಿ ವರ್ಷ ನಮ್ಮ ಸ್ವತಂತ್ರ ದಿನಾಚರಣೆ ದಿವಸ ಅವ್ರನ್ನ ಗಮನಿಸ್ತಾರೆ. 2 ಅಥವಾ 3 ವರ್ಷದಲ್ಲಿ ಅವರು ಬದಲಾವಣೆ ಆಗಿದ್ರೆ ಅಂತ ಗೊತ್ತಾದ್ರೆ ಕಡಿಮೆ ಮಾಡ್ತಾರೆ, ಶಿಕ್ಷೆ ಕಡಿಮೆ ಮಾಡಿ ಕಳಿಸುವಂಥ ವ್ಯವಸ್ಥೆನೂ ಇದೆ. ಅದನ್ನ ಅರ್ಥ ಮಾಡ್ಕೊಂಡು ಇವತ್ತಿನ ದಿನ ಅವರು ಭಾಳ ಹುಷಾರಾಗಿರ್ಬೇಕು. ಶಿಕ್ಷೆ ಅಂತೂ ಆಗುತ್ತೆ, ಶಿಕ್ಷೆನ ಕಡಿಮೆ ಮಾಡಿಸ್ಕೊಳ್ಳೋದಕ್ಕೆ ಅವ್ರು ಒಳ್ಳೊಳ್ಳೆ ಒಂದು ಇದನ್ನ ಅಡಾಪ್ಟ್ ಮಾಡಿಕೊಂಡು ಒಳ್ಳೊಳ್ಳೆ ಇಂದಿನ ಯಾವ್ದಾದ್ರು ಅವ್ರಿಗೆ ಇಷ್ಟ ಬಂದಿದ್ದು ಹಿಂದೂ ಸಂಸ್ಕೃತಿಲೇ ಇರಬೇಕು ಅಂತ ಎಲ್ಲ ಸಂಸ್ಕೃತಿಲೂ ಒಳ್ಳೊಳ್ಳೆ ವಿಚಾರಗಳಿದೆ, ಓದಿ ತಂದು ಓದಿ
ನಾವು ಹೆಂಗೆ ಬದಲಾವಣೆ ಆಗಬೇಕು ಅನ್ನೋದನ್ನ ತಿಳ್ಕೊಂಡ್ರು ಅವರು ಶಿಕ್ಷೆ ಕಡಿಮೆ ಮಾಡಿಸ್ಕೊಳ್ಳೋಕೆ ಅವಾಗ ಅವಕಾಶ ಇದೆ, ಕಡಿಮೆ ಮಾಡಿಸ್ಕೊಂಡು ಬರ್ಬೋದು. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.